ಗಾಳಿಯಲ್ಲಿ ಗುಂಡು ಹೊಡೆಯೋದು ನನ್ನ ಜಾಯಮಾನ ಅಲ್ಲ ಸಚಿವರೊಬ್ಬರ ಅಕ್ರಮಕ್ಕೆ ಸಂಬಂಧಪಟ್ಟಂತಹ ದಾಖಲೆ ಬಿಡುಗಡೆ ಮಾಡುವೆ ನಾಳಿನ ಕಲಾಪದಲ್ಲಿ ಏಕವಚನದಲ್ಲಿ ನಿಂದಿಸಿದವರಿಗೆ ಉತ್ತರ ನೀಡ್ತೀನಿ ಅಂತ ಕಲಬುರಗಿಯಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಗಾಳಿಯಲ್ಲಿ ಗುಂಡು ಹೊಡೆಯೋದು ನನ್ನ ಜಾಯಮಾನ ಅಲ್ಲ ಸಚಿವರೊಬ್ಬರ ಅಕ್ರಮಕ್ಕೆ ಸಂಬಂಧಪಟ್ಟಂತಹ ದಾಖಲೆಯನ್ನ ನಾನು ಬಿಡುಗಡೆ ಮಾಡ್ತೀನಿ ಅಕ್ರಮವನ್ನ ದಾಖಲೆ ಸಮೇತಾನೆ ಬಿಡುಗಡೆ ಮಾಡ್ತೀನಿ ನಾಳೆ ಕಲಾಪ ಇರಲಿ ಆ ಕಲಾಪದಲ್ಲಿ ಯಾರ್ಯಾರು ಏಕವಚನದಲ್ಲಿ ನಿಂತಿದ್ದಾರೋ ಅವರಿಗೆ ತಕ್ಕ ಉತ್ತರ ನೀಡ್ತೀನಿ ಅಂತ ಕಲಬುರಗಿ ಜಿಲ್ಲೆಯಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನನ್ನನ್ನ ಕೆಣಕಿದವರಿಗೆ ನಾಳೆ ಉತ್ತರ ಕೊಡ್ತೀನಿ ಕೇವಲ ಸ್ಯಾಂಪಲ್ ಮಾತ್ರ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಇದೆ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿಕೆ ಕೊಟ್ಟಿದ್ದಾರೆ ಇದು 40% ಸರ್ಕಾರ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ಕಲಬುರಗಿಯಲ್ಲಿ ಕಿಡಿಕಾರಿದ್ದಾರೆ ನಾಳೆ ದಿನ ಅದರಲ್ಲಿ ಯಾವ ಸಂಶಯ ಇಲ್ಲ ಗಾಳಿ ಗುಂಡೋಡಿಸಕಂತ ಪ್ರಶ್ನೆನೂ ಇಲ್ಲ ಇಲ್ಲ ಹಿಟ್ಟೆಂಡ್ರನ್ ಪ್ರಶ್ನೆನೂ ಇಲ್ಲ ಏನು ಕೆದಕಿದ್ದಾರೆ ಒಬ್ಬ ಮಂತ್ರಿಗಳು ಏನು ಮಾಡ್ಬಿಡ್ತಾನೆ ಕುಮಾರಸ್ವಾಮಿ ಅಂತ ಹೇಳಿ ಸದನದಲ್ಲಿ ಏನು ಮಾತಾಡಿದ್ದಾನೆ ಏನು ಸದನದಲ್ಲಿ ಅವನು ನೋಡಿದ್ದೇವೆ ಯಾವ ಕುಮಾರಸ್ವಾಮಿ ಅಂತಕ್ಕಂತ ಏಕವಚನದಲ್ಲಿ ನನ್ನನ್ನು ಕೆಣಕಿದ್ದೇನಿದೆ ಅದರ ಹಿನ್ನೆಲೆಯಲ್ಲಿ ಒಂದು ಸ್ಯಾಂಪಲ್ಲು ಈ ಸರ್ಕಾರ ಯಾವ ರೀತಿ ನಡೀತಾ ಇದೆ ಆ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳ ನಡವಳಿಕೆಯನ್ನು ಅದನ್ನು ಸದನದಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ ದಾಖಲೆಗಳ ಸಮೇತ ಒಂದು ಸ್ಯಾಂಪಲ್ ಅಷ್ಟೇ ಅವ್ರು ಕೆಣಕಿದ್ದಕ್ಕೆ ಇಲ್ಲ ಒಬ್ಬರ ಸಚಿವರ ಬಗ್ಗೆ ನಾನು ಹೇಳಿದ್ದೀನಿ ಒಂದು ಸರ್ಕಾರ ತೀರ್ಮಾನ ಇದೆ ನಾಳೆ ದಿನ ಅದರಲ್ಲಿ ಯಾವ ಸಂಶಯ ಇಲ್ಲ ಗಾಳಿ ಗುಂಡೋಡಿಸಕ್ಕಂಥ ಪ್ರಶ್ನೆನೂ ಇಲ್ಲ ಇಲ್ಲ ಹಿಟ್ಟೆಂಡ್ರನ್ ಪ್ರಶ್ನೆನೂ ಇಲ್ಲ ಏನು ಕೆದಕಿದ್ದಾರೆ ಒಬ್ಬ ಮಂತ್ರಿಗಳು ಏನು ಮಾಡ್ಬಿಡ್ತಾನೆ ಕುಮಾರಸ್ವಾಮಿ ಅಂತ ಹೇಳಿ ಸದನದಲ್ಲಿ ಬೆಂಗಳೂರಿನಲ್ಲಿ ಸಿಎಂ ಪೋಸ್ಟರ್ ಅಳವಡಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಿನ ಸರ್ಕಾರದಲ್ಲಿ ಭ್ರಷ್ಟ ವ್ಯವಸ್ಥೆ ಬಗ್ಗೆ ಜನ ಚರ್ಚೆ ಮಾಡ್ತಿದ್ದಾರೆ ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ ಅಂತ ಕಲಬುರಗಿಯಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸರ್ಕಾರದ ತೀರ್ಮಾನ ನಡವಳಿಕೆ ಬಗ್ಗೆ ಜನ ಮಾತಾಡ್ತಿದ್ದಾರೆ ಈ ಸರ್ಕಾರದಲ್ಲಿ 40% ಚರ್ಚೆ ಬಗ್ಗೆ ಎಲ್ರಿಗೂ ಗೊತ್ತಿದೆ ಸರ್ಕಾರದ ಮಂತ್ರಿಗಳು ಯಾವ ರೀತಿ ತೆಗೆದುಕೊಳ್ತಾ ಇದ್ದಾರೆ ಅಂತ ಕೂಡ ಗೊತ್ತಿದೆ ರೈತರಿಗೆ ಕೊಡುವ ಸಬ್ಸಿಡಿಯಲ್ಲೂ ಕೂಡ ಪರ್ಸೆಂಟೇಜ್ ತೆಗೆದುಕೊಳ್ತಾ ಇದ್ದಾರೆ ಅಂತ ಮಾಜಿ ಸಿಎಂ ಕುಮಾರಸ್ವಾಮಿ ಕಲಬುರಗಿಯಲ್ಲಿ ಕಿಡಿಕಾರಿದ್ದಾರೆ ಬೆಂಗಳೂರಿನಲ್ಲಿ ಪೇ ಸಿಎಂ ಪೋಸ್ಟರ್ ಅಳವಡಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾತನಾಡಿದ್ದಾರೆ ಇವತ್ತು ಅಂತ ಚಟುವಟಿಕೆಗಳು ಪ್ರಾರಂಭ ಆಗಿರತಕ್ಕಂಥದ್ದು ಸರ್ಕಾರ ನಡೆಸ್ತಕ್ಕಂಥವ್ರು ಇದನ್ನು ಬಹಳ ಗಂಭೀರವಾಗಿ ತೆಗೆದುಕೋಬೇಕಾಗ್ತದೆ ಇಂಥ ಒಂದು ವಿಷಯಗಳ ಬಗ್ಗೆ ಸರ್ಕಾರದ ಇಂಟೆಲಿಜೆನ್ಸ್ ಇಲಾಖೆ ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ಕೆಲಸ ನಿರ್ವಹಣೆ ಮಾಡಬೇಕಾಗ್ತದೆ ಅವ್ರ ಜವಾಬ್ದಾರಿ ನಿರ್ವಹಣೆ ಮಾಡಬೇಕಾಗ್ತದೆ ಇವತ್ತು ಇಂಥ ಒಂದು ಘಟನೆಗಳು ನಮ್ಮ ರಾಜ್ಯಕ್ಕೆ ಒಳ್ಳೆಯದಲ್ಲ ಇಂಥ ಒಂದು ಶಕ್ತಿಗಳು ಯಾವುದೇ ಇರಲಿ ಅದನ್ನು ಮಟ್ಟ ಹಾಕಬೇಕಾದಂಥದ್ದು ಸರ್ಕಾರದ ಕರ್ತವ್ಯ ಇವತ್ತು ಅಂಥ ಚಟುವಟಿಕೆಗಳು ಪ್ರಾರಂಭ ಆಗಿರತಕ್ಕಂಥದ್ದು ಸರ್ಕಾರ ನಡೆಸ್ತಕ್ಕಂಥವ್ರು ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೋಬೇಕಾಗ್ತದೆ ಇಂಥ ಒಂದು ವಿಷಯಗಳ ಬಗ್ಗೆ ಸರ್ಕಾರದ ಇಂಟೆಲಿಜೆನ್ಸ್ ಇಲಾಖೆ ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ಕೆಲಸ ನಿರ್ವಹಣೆ ಮಾಡಬೇಕಾಗ್ತದೆ ಅವ್ರ ಜವಾಬ್ದಾರಿ ನಿರ್ವಹಣೆ ಮಾಡಬೇಕಾಗ್ತದೆ ಇವತ್ತು ಇಂಥ ಒಂದು ಘಟನೆಗಳು ನಮ್ಮ ರಾಜ್ಯಕ್ಕೆ ಒಳ್ಳೆಯದಲ್ಲ ಇಂಥ ಒಂದು ಶಕ್ತಿಗಳು ಯಾವುದೇ ಇರಲಿ ಅದನ್ನು ಮಟ್ಟ ಹಾಕಬೇಕಾದಂಥದ್ದು ಸರ್ಕಾರದ ಕರ್ತವ್ಯ ಇವತ್ತು ಅಂಥ ಚಟುವಟಿಕೆಗಳು ಪ್ರಾರಂಭ ಆಗಿರತಕ್ಕಂಥದ್ದು